press the bell icon on the YouTube app and never miss another update. Hello students, today we are going to discuss about the second lesson of your class 4 English, that is Neha'S alarm clock. What is the lesson name? That is Neha'S alarm clock. And this lesson is written by Girija Rani Asthana. Who is the writer of this lesson that is Girija Rani Asthana. In previous class we have learnt about your first poem of your class 4 English, that is Wake Up. Okay, and in this class we are going to learn about second lesson, that is Neha'S alarm clock. And let's start this lesson. First, narrator. Narrator means what? The one who narrates the story. ಯಾರು ಕಥೆಯನ್ನು ಹೇಳ್ತಾರೋ ಅವರು ನರೇಟರ್ ಅಂತ ಕರೀತಾರೆ. ಓಕೆ, ನರೇಟರ್. ರಿಂಗ್ ರಿಂಗ್ ರಿಂಗ್, ಆಫ್ goes the alarm clock at 6 in the morning. Neha makes a face and covering her ears with a pillow, snuggles under the warm blanket. But she knows she has to get up. She mutters to herself, Neha, this alarm clock always rings at 6 and pulls me out of the bed. It's so unfair. Oh, how I would love to sleep a little longer in the morning. I wish this clock would forget its job sometimes. Narrator, something falls. Neha smiles. Neha, oh, my clock has fallen. How happy I am. Tomorrow I can get up late. Narrator, next morning there is no alarm, so Neha sleeps and sleeps. The small chirpy birds which come to the window sill every morning find Neha still sleeping. Birds, wake up dear, wake up fast. Narrator, Neha gets up with a start. Neha, oh no, if it's not the alarm clock, it's these birds. Why don't they leave me alone? Narrator, even this wish of Neha's come true. The next morning there is not only no alarm clock, there are no birds either. But there is someone else who does not want her to miss the school bus. Can you guess who it is? The big bright sun. He fills Neha's room with a warm smile. Okay, till now? Are you guys following? When I am reading, please go through it. All of you having your textbooks? Yes, when I am reading, please look at this. Okay, in first, as I told earlier, Neha'S alarm clock is a prose which is written by Girija Rani Asthana. In this lesson, Neha is a lazy girl. She don't want to wake up early in the morning. So there are the reasons why should she gets up early in the morning. So for that she hates all of that. Neha ನಮ್ಮ ನಿಮ್ಮಂತರ ಸೋಮಾರಿ ಹುಡುಗಿ ಒಬ್ಳು, ಅರ್ಥ ಆಗ್ತಿದೆನಾ? ಅವಳು ಬೆಳಗ್ಗೆ ಎದ್ದೇಳೋಕೆ ಇಷ್ಟಪಡ್ತಿರಲ್ಲ, ಆದರೆ ಎದ್ದೇಳಲೇಬೇಕು. ಯಾಕಂದರೆ ಅವಳನ್ನ ಎಚ್ಚರ ಮಾಡೋಕ್ಕೆ ಅಂತಲೇ ತುಂಬ ಥಿಂಗ್ಸ್ ಇದ್ದು, ತುಂಬ ವಸ್ತುಗಳಿದ್ವು ಅಲ್ಲಿ. ಅವು ಏನೇನು ಯಾಕೆ ಅಂತ ಹೇಳಿ ಇದು ನೋಡ್ತಾ ಹೋಗೋಣ. ಓಕೆ, ಫಸ್ಟ್ ಪ್ಯಾರಾ. ಲುಕ್ ಅಟ್ ದಿ ಫಸ್ಟ್ ಪ್ಯಾರಾ, ದಟ್ ಈಸ್ ನೆರೇಟರ್. ಸ್ಟೋರಿ ಹೇಳೋವನಿಗೆ ನಾವು ನೆರೇಟರ್ ಅಂತ ಕರಿತೀವಿ. ನೆರೇಟರ್ ಏನು ಹೇಳ್ತಾನೆ? ರಿಂಗ್ ರಿಂಗ್ ರಿಂಗ್, ಟ್ರನ್ ಟ್ರನ್ ಟ್ರನ್, ಆಫ್ ಗೋಸ್ ದಿ ಅಲಾರಾಮ್ ಕ್ಲಾಕ್ ಅಟ್ 6 in the morning. ಬೆಳಗ್ಗೆ ಆದ ತಕ್ಷಣ ಅಲಾರಾಮ್, 6 ಗಂಟೆ ಆದ ತಕ್ಷಣವೇ ಅಲಾರಾಮ್ ಸ್ಟಾರ್ಟ್ ಆಗುತ್ತೆ ಹೊಡ್ಕೊಳ್ಳೋಕ್ಕೆ. ನಾವು ಅಲಾರಾಮ್ ಇಡ್ತೀವಿ ತಾನೆ ಬೆಳಗ್ಗೆ ಎದ್ದೇಳಬೇಕು ಅಂತ, ಆದರೆ ಎದ್ದೇಳ್ತೀವಿ ಎಲ್ಲರೂ ಕರೆಕ್ಟಾಗಿ? ಅದೇ ಥರ ಇಲ್ಲಿ ಬೆಳಗ್ಗೆ 6 ಗಂಟೆಗೆ ಅಂದರೆ ಅರ್ಲಿ ಇನ್ ದ ಮಾರ್ನಿಂಗ್ ಅಟ್ 6 o'clock alarm off goes, that is ring ring ring. Neha makes a face and covering her ears with a pillow, snuggles under the warm blanket. ಅಯ್ಯೋ, ಅಲಾರಾಮ್ ಹೊಡ್ಕೊಳ್ತಾ ಇದೆ, ನನಗೆ ಮತ್ತೆ ಎದ್ದೇಳಬೇಕಾ ಅಂತ ಹೇಳಿ ಮುಖ ಒಂಥರ ಮಾಡ್ಕೊತಾಳೆ. ಯಾರು? ನೇಹಾ. ಆ್ಯಂಡ್ ಕವರಿಂಗ್ ಹರ್ ಇಯರ್ಸ್ ವಿತ್ ಅ ಪಿಲ್ಲೋ. ಪಿಲ್ಲೋ ಅಂದರೆ ತಲೆದಿಂಬು, ಅದ್ರ ಮೂಲಕ ತನ್ನ ಇಯರ್ಸ್ನ ಕವರ್ ಮಾಡ್ಕೊತಾಳೆ ಹಿಂಗೆ, ಅಯ್ಯೋ ಅಂತ. ನೆಕ್ಸ್ಟ್, ಸ್ನಗಲ್ಸ್ ಅಂಡರ್ ದಿ ವಾರ್ಮ್ ಬ್ಲಾಂಕೆಟ್. ವಾಟ್ ಇಸ್ ದ ಮೀನಿಂಗ್ ಆಫ್ ಸ್ನಗಲ್ಸ್? Snuggles means to get into a position that makes you feel safe.
ಒಂದು ಪ್ಲೇಸ್, ಅದರಲ್ಲಿ ನೀನು ಸೇಫಾಗಿ ಇದೆಯಾ ಅನ್ನೋ ಒಂದು ಫೀಲ್ ಕೊಡೋದಕ್ಕೆ ಸ್ನಗಲ್ಸ್ ಅಂತಾರೆ, ಅಂದರೆ ಬಚ್ಚಿಟ್ಕೊಳ್ಳೋದು. ಈಗ ಯಾರಾದರೂ ಹುಡ್ಕಕ್ಕೆ ಬಂದರೆ ಅಮ್ಮನ ಮಾಡಲಲ್ಲಿ ಹೋಗಿ ಅಮ್ಮನ ಹಿಂದೆ ಹೋಗಿ ಬಚ್ಚಿಟ್ಕೊತೀವಲ್ಲ, ಅದೇ ಥರ ಈ ಅಲಾರಾಮಿಂದ ತಪ್ಪಿಸ್ಕೋಬೇಕಲ್ಲಪ್ಪ ನಾನು ಅಂತ ಹೇಳಿ ಹೀಗೆ ಸ್ನಗಲ್ಸ್ ಮಾಡ್ಕೊತಾಳೆ. ಇದರಿಂದ ಬ್ಲ್ಯಾಂಕೆಟಿಂದ, ಅಂಡರ್ ದಿ ವಾರ್ಮ್ ಬ್ಲ್ಯಾಂಕೆಟ್, ಅವಳ ಒಂದು ಬೆಡ್ಶೀಟ್ ಏನಿರುತ್ತೆ ಅದರಿಂದ ಅವಳು ಸ್ನಗಲ್ ಮಾಡ್ಕೊತಾಳೆ. ಬೆಳಿಗ್ಗೆ ಅಲಾರಾಮ್ ಹೊಡೆದ ತಕ್ಷಣ ಅವಳು ಏನು ಮಾಡ್ತಾಳೆ ಅಂದರೆ, ಫಸ್ಟ್ ಅಯ್ಯೋ ನಾನು ಎದ್ದೇಳ್ಬೇಕಲ್ಲ ಅಂತ ಹೇಳಿ ಪಿಲ್ಲೋಯಿಂದ ತನ್ನ ಇಯರ್ಸ್ನ ಕವರ್ ಮಾಡ್ಕೊತಾಳೆ ಆ್ಯಂಡ್ ಬ್ಲ್ಯಾಂಕೆಟಿಂದ ಸ್ನಗಲ್ ಮಾಡ್ಕೊತಾಳೆ. ಸ್ನಗಲ್ ಅಂದರೆ ಬಚ್ಚಿಟ್ಕೊತಾಳೆ. ಬಟ್ ಶಿ ನೋಸ್ ಶಿ ಹ್ಯಾಸ್ ಟು ಗೆಟ್ ಅಪ್. ಬಟ್ ಅವಳಿಗೆ ಗೊತ್ತು ಎದ್ದೇಳಲೇಬೇಕು ನಾನು ಅಂತ. ಶಿ ಮಟರ್ಸ್ ಟು ಹರ್ ಸೆಲ್ಫ್. ಮಟರ್ಸ್ ಅಂದರೆ ಸ್ಪೀಕ್ ಇನ್ ಲೋಯರ್ ವಾಯ್ಸ್, ಗೊಣಗ್ಕೊಳ್ಳೋದು ಅಂತ ಏನು ಹೇಳ್ತೀವಲ್ಲ, ಅಯ್ಯೋ ಏನೋ ಇವಂದೇ ತಾಟ ಆ ಥರ ಮಾತಾಡ್ತೀವಲ್ಲ, ಅದೇ ಥರ ಅವಳು ಶಿ ಮಟರ್ಸ್ ಹರ್ ಸೆಲ್ಫ್, ಗ್ರಂಬಲ್ಸ್ ಹರ್ ಸೆಲ್ಫ್. ಏನಂತ, ದಿಸ್ ಅಲಾರಾಮ್ ಕ್ಲಾಕ್ ಆಲ್ವೇಸ್ ರಿಂಗ್ಸ್ ಅಟ್ 6 ಆ್ಯಂಡ್ ಪುಲ್ಸ್ ಮೀ ಔಟ್ ಆಫ್ ದಿ ಬೆಡ್. ಈ ಅಲಾರಾಮ್ ಕ್ಲಾಕ್ ಇದೆಯಲ್ಲ, ಇದು ಯಾವಾಗಲೂ 6 ಗಂಟೆಗೆ ಎಚ್ಚರ ಆಗುತ್ತೆ. ನನ್ನನ್ನು ಈ ಬೆಡ್ಡಿಂದ ಎಳ್ಕೊಂಡು ಹೋಗ್ಬಿಡುತ್ತೆ, ನಿದ್ದೆಯಿಂದ ನನ್ನನ್ನು ಎಳ್ಕೊಂಡು ಹೋಗ್ಬಿಡುತ್ತೆ. ಇಟ್ಸ್ ಸೋ ಅನ್ಫೇರ್. ಇದು ಒಳ್ಳೇದಲ್ಲ ತಾನೇ. ಓ ಹೌ ಐ ವುಡ್ ಲವ್ ಟು ಸ್ಲೀಪ್ ಅ ಲಿಟಲ್ ಲಾಂಗರ್ ಇನ್ ದ ಮಾರ್ನಿಂಗ್. ನಂಗೆ ಮಲ್ಕೊಳ್ಳೋಕೆ ಇನ್ನೂ ಇಷ್ಟ ಈ ಬೆಳಿಗ್ಗೆ ಹೊತ್ತಲ್ಲಿ. ಐ ವಿಶ್ ದಿಸ್ ಕ್ಲಾಕ್ ವುಡ್ ಫಾರ್ಗೆಟ್ ಇಟ್ಸ್ ಜಾಬ್ ಸಮ್ಟೈಮ್ಸ್. ನಾನು ಇಷ್ಟಪಡ್ತೀನಿ ಏನಂತ ಅಂದರೆ, ಈ ಅಲಾರಾಮ್ ಕ್ಲಾಕು ತನ್ನ ಡ್ಯೂಟಿ ಮಾಡುತ್ತಲ್ಲ, 6 ಗಂಟೆಗೆ ನೋಡ್ಕೊಳ್ಳೋದು, ಅದನ್ನ ಮರಿಬೇಕು ಸ್ವಲ್ಪ ಟೈಮಲ್ಲಿ ಅಂತ. ಸಮ್ಟೈಮ್ಸ್ ಅಂದರೆ ಕೆಲವೊಂದು ಟೈಮಲ್ಲಿ ಅಂತ ಹೇಳ್ತಾಳೆ. ಅರ್ಥ ಆಯ್ತಾ ಸೆಕೆಂಡ್ ಪ್ಯಾರ? ದಿಸ್ ಅಲಾರಾಮ್ ಕ್ಲಾಕ್ ಆಲ್ವೇಸ್ ರಿಂಗ್ಸ್ ಅಟ್ 6 ಆ್ಯಂಡ್ ಪುಲ್ಸ್ ಮೀ ಔಟ್ ಆಫ್ ದಿ ಬೆಡ್. ಈ ಅಲಾರಾಮ್ ಕ್ಲಾಕ್ ಅನ್ನೋದು ದಿನಾಲು 6 ಗಂಟೆಗೆ ಬಡ್ದು ಎಬ್ಬಿಸುತ್ತೆ ನನ್ನನ್ನು, ಯಾವಾಗಲೂ ಬೆಡ್ಡಿಂದ ಕರ್ಕೊಂಡು ಹೋಗ್ಬಿಡುತ್ತೆ, ನಿದ್ದೆಯಿಂದ ನನ್ನನ್ನು ಕರೆಯುತ್ತೆ, ಎಬ್ಬಿಸ್ಬಿಡುತ್ತೆ. ಇಟ್ಸ್ ಸೋ ಅನ್ಫೇರ್. ಇದು ಒಳ್ಳೇದಲ್ಲ ನನಗೆ. ಅನ್ಫೇರ್ ಮೀನ್ಸ್ ಒಳ್ಳೇದಲ್ಲ, ಫೇರ್ ಅನ್ಫೇರ್, ಇಟ್ಸ್ ಆಪೋಸಿಟ್ ವರ್ಡ್. ಓ ಹೌ ಐ ವುಡ್ ಲವ್ ಟು ಸ್ಲೀಪ್ ಅ ಲಿಟಲ್ ಲಾಂಗರ್ ಇನ್ ದ ಮಾರ್ನಿಂಗ್. ನಾನು ಬೆಳಿಗ್ಗೆ ಇನ್ನೂ ಲೇಟಾಗಿ ಎದ್ದೇಳಬೇಕು ಅಂತ ಇಷ್ಟಪಡ್ತೀನಿ. ಐ ವಿಶ್ ದಿಸ್ ಕ್ಲಾಕ್ ವುಡ್ ಫಾರ್ಗೆಟ್ ಜಾಬ್ ಸಮ್ಟೈಮ್ಸ್. ನಾನು ಇಷ್ಟಪಡ್ತೀನಿ ಏನಂದರೆ, ಈ ಅಲಾರಾಮ್ ಕ್ಲಾಕು ತನ್ನ ಡ್ಯೂಟಿನ ಸಮ್ಟೈಮ್ಸ್ ಕೆಲವೊಂದು ಸಲ ಮರಿಬೇಕು. 6 ಗಂಟೆಗೆ ಇದು ಹೊಡಿಬಾರ್ದು ಅಲಾರಾಮ್. ಅರ್ಥ ಆಗ್ತದೇನಾ? ಈ ಥರ ಅವಳು ತನಗೆ ತಾನೇ ಮಾತಾಡ್ಕೊತಿದ್ದಾಳೆ. ಡ್ರಂಬಲಿಂಗ್ ಆರ್ ಏನು ಹೇಳಿ ಮರ್ಮರಿಂಗ್ ಅಂತ ಹೇಳ್ತೀವಲ್ಲ ಅದು. ನೆಕ್ಸ್ಟ್ ಥರ್ಡ್ ಒನ್, ನೆರೇಚರ್. ಸಮಥಿಂಗ್ ಫಾಲ್ಸ್, ನೇಹಾ ಸ್ಮೈಲ್ಸ್. ಏನೋ ಬೀಳುತ್ತೆ, ನೇಹಾ ನಕ್ಬಿಡ್ತಾಳೆ. ಅಂದರೆ ಏನು ಬಿದ್ದಿರ್ಬೋದು ನೋಡೋಣ. ನೇಹಾ, ಓ ಮೈ ಕ್ಲಾಕ್ ಹ್ಯಾಸ್ ಫಾಲನ್. ಯಾಸ್, ಶಿ ವಾಂಟ್ಸ್ ದಟ್ ಓನ್ಲಿ. ಓ ಮೈ ಕ್ಲಾಕ್ ಹ್ಯಾಸ್ ಫಾಲನ್. ನಮ್ಮ ಅಲಾರಾಮ್ ಕ್ಲಾಕ್ ವಾಸ್ ಫಾಲನ್. ಅದು ಬಿದ್ದುಬಿಡ್ತು ಕೆಳಗೆ. ಹೌ ಹ್ಯಾಪಿ ಐ ಎಮ್. ನಂಗೆ ತುಂಬ ಖುಷಿಯಾಗ್ಬಿಟ್ಟೆ ಈಗ. ಟುಮಾರೋ ಐ ಕ್ಯಾನ್ ಗೆಟ್ ಅಪ್ ಲೇಟ್. ನಾನು ನಾಳೆಯಿಂದ ಲೇಟಾಗಿ ಎದ್ದೇಳ್ಬೋದು, ಯಾಕಂದರೆ ಅಲಾರಾಮೇ ಇರೋದಿಲ್ಲ ನನ್ನ ಎಚ್ಚರ ಮಾಡೋಕ್ಕೆ. ಅದಕ್ಕೋಸ್ಕರ ನಾನು ಲೇಟಾಗಿ ಎದ್ದೇಳ್ಬೋದು ಅಂತ ಅವಳು ಫುಲ್ ಖುಷಿಯಾಗಿಬಿಡುತ್ತೆ. ಅರ್ಥ ಆಗ್ತಿದೆನಾ? ನೆಕ್ಸ್ಟ್ ನೆರೇಚರ್. ನೆಕ್ಸ್ಟ್ ಮಾರ್ನಿಂಗ್ ದೆರ್ ಈಸ್ ನೋ ಅಲಾರಾಮ್, ಸೊ ನೇಹಾ ಸ್ಲೀಪ್ಸ್ ಆ್ಯಂಡ್ ಸ್ಲೀಪ್ಸ್. The small chirpy birds which come to the windowsill every morning find Neha still sleeping. ಓಕೆ, ಇವಳೇನೋ ಮಲ್ಕೊತೀನಿ ಅಂತ ಹೇಳಿಬಿಟ್ಲು. ಬಟ್ ನೆರೇಟರ್ ಹೇಳ್ತಾ ಹೋಗ್ತಾನೆ, ಏನದು ಅಲಾರಾಮ್ ಕ್ಲಾಕ್ ಬಿದ್ದಿರೋದ್ರಿಂದ ನೇಹಾ ನನ್ನ ಎಚ್ಚರ ಮಾಡೋಕ್ಕೆ ಯಾರೂ ಇಲ್ಲ ಅಂತ ಹೇಳಿ ಖುಷಿಯಿಂದ ಮಲ್ಕೊಂಡೇ ಇರ್ತಾಳೆ. ಇನ್ನು ಬೆಳಗಾದ್ರೂ ಮಲ್ಕೊಂಡೇ ಇರ್ತಾಳೆ, 6 ಗಂಟೆ ಆದರೂ ಮಲ್ಕೊಂಡೇ ಇರ್ತಾಳೆ. ಆವಾಗ ಏನಾಗುತ್ತೆ ಅಂತ ನೋಡೋಣ. ದ ಸ್ಮಾಲ್ ಚಿರ್ಪಿ ಬರ್ಡ್ಸ್. ಸ್ಮಾಲ್ ಗುಬ್ಬಚ್ಚಿಗಳೇನಿರ್ತಾವಲ್ಲ, ಬರ್ಡ್ಸ್ಗಳು, ಚಿರ್ಪಿಂಗ್, ದೇರ್ ಚೂ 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 ಆ ಥರ ಎಲ್ಲ ಸೌಂಡ್ ಮಾಡುತ್ತೆ ತಾನೆ. ಆ ಥರ ಮಾಡಿಕೊಂಡು ವಿಂಡೋಸಿಲ್ ಅಂದರೆ ದ ವುಡ್ ವಿಚ್ ಇಸ್ ದ ಬಾಟಮ್ ಆಫ್ ವಿಂಡೋ, ದಟ್ ಈಸ್ ಕಾಲ್ಡ್ ವಿಂಡೋಸಿಲ್. ಆ ಬಾಗಿಲಿನ ಬಳಿ ಬಂದು ಅವು ಕುಟ್ ಮಾಡೋದು, ಚೂ ಚೂ ಅನ್ನೋದು, ಈ ಥರ ಸೌಂಡ್ಸ್ನ ಮಾಡ್ತಿರ್ತವೆ. ಅದಕ್ಕೆ ಸೌಂಡ್ ಆಫ್ ಬರ್ಡ್ಸ್ ಈಸ್ ಚಿರ್ಪಿಂಗ್ ಅಂತ ಕರಿತೀವಿ. ವಿಚ್ ಕಮ್ ಟು ದ ವಿಂಡೋಸಿಲ್ ಎವ್ರಿ ಮಾರ್ನಿಂಗ್. ಅವ್ರು ದಿನಾಲು ಮಾರ್ನಿಂಗ್ ಬರ್ತಿರ್ತವೆ. ಆದರೆ ದಿನಾಲು ಮಾರ್ನಿಂಗ್ ಇವಳು ಎದ್ದಿರ್ತಿದ್ಲು, ಯಾಕಂದರೆ ಅಲಾರಾಮ್ ಇರ್ತಿತ್ತು. ಬಟ್ ಇವತ್ತು ಅಲಾರಾಮ್ ಇಲ್ಲ, ಸೊ ಇವಳು ಎದ್ದಿಲ್ಲ. ಅದಕ್ಕೆ ಅವ್ರು ಬಂದು ನೋಡ್ತಾರೆ, ಯಾರೋ ಬರ್ಡ್ಸ್ ಬಂದು ಇವಳು ಮಲ್ಕೊಂಡಿದ್ದಾಳಲ್ಲ, ನೇಹಾ ಇಸ್ ಸ್ಟಿಲ್ ಸ್ಲೀಪಿಂಗ್ ಅಂತ ಅವಳು ಆಶ್ಚರ್ಯ ಪಡ್ತಾರೆ. ಅವಾಗ ಬರ್ಡ್ಸ್ ಹೇಳ್ತವೆ, ವೇಕಪ್ ಡಿಯರ್, ವೇಕಪ್ ಫಾಸ್ಟ್. ನೀ ಯಾಕಿನ್ನೂ ಮಲ್ಕೊಂಡಿಯಾ ಡಿಯರ್, ಬೇಗ ಎದ್ದೇಳು, ಆಲ್ರೆಡಿ ಲೇಟ್ ನಾವು ಅಂತ ಹೇಳಿ ಬರ್ಡ್ಸ್ ನೇಹಾನ ಎಬ್ಬಿಸ್ತವೆ. ಅರ್ಥ ಆಗ್ತಿದೆನಾ? ಇವಳೇನೋ ಅಲಾರಾಮ್ ಹೋಯ್ತು, ನಾನು ಆರಾಮ ಮಲ್ಕೋಬೋದು ಅಂತ ಹೇಳಿ ಮಲ್ಕೊಂಡಿರ್ತಾಳೆ. ಆದರೆ ದಿನಾಲು ಏನು ಬರ್ತಿದ್ವಲ್ಲ ಆ ಚಿರ್ಪಿಂಗ್ ಬರ್ಡ್ಸ್, ಅವು ಬಂದು ಎಬ್ಸಕ್ಕೆ ಸ್ಟಾರ್ಟ್ ಮಾಡ್ತವೆ. ನೀನು ಯಾಕಿನ್ನೂ ಮಲ್ಕೊಂಡಿದೆಯಾ ನೇಹಾ, ಇದು ಆಲ್ರೆಡಿ ಟೈಮ್ ಆಗಿದೆ, ಎದ್ದೇಳು ಅಂತ ಹೇಳಿ ಎಬ್ಬಿಸ್ತವೆ. ನೆರೇಟರ್ ಹೇಳ್ತಾನೆ, ನೇಹಾ ಗೆಟ್ಸ್ ಅಪ್ ವಿತ್ ಎ ಸ್ಟಾರ್ಟ್. ಓಕೆ, ಕತೆಗಾರ ಹೇಳ್ತಾನೆ, ಓ ನೇಹಾ ಬರ್ಡ್ಸ್ ಮಾತು ಕೇಳಿ ಎದ್ಲು ಅಂತ. ನೇಹಾ, ಓ ನೋ, ಇಫ್ ಇಟ್ಸ್ ನಾಟ್ ದ ಅಲಾರಾಮ್ ಕ್ಲಾಕ್, ಇಟ್ಸ್ ದಿಸ್ ಬರ್ಡ್ಸ್.
ಇಷ್ಟು ದಿನ ಅಲಾರಾಮ್ ಇತ್ತು, ಈಗ ಅಲಾರಾಮ್ ಇಲ್ಲ ಅಂದ ತಕ್ಷಣ ಈ ಬರ್ಡ್ಸ್ ಬಂದು ಎಬ್ಬಿಸ್ಬೇಕಾ ನನ್ನ? ವೈ ಡೋಂಟ್ ದೇ ಲಿವ್ ಮಿ ಅಲೋನ್? ಯಾಕೆ ಅವ್ರು ನನ್ನ ಒಂಟಿಯಾಗಿ ಬಿಡಲ್ಲ ಅಂತ ಹೇಳಿ ಬೈಕೊಂತಾಳೆ. ಇಷ್ಟು ದಿನ ಏನೋ ಅಲಾರಾಮ್ ಎಬ್ಬಿಸ್ತಿತ್ತು, ನಿನ್ನೆ ಬಿದ್ದು ಹೋಯ್ತು, ಆದರೆ ಇವತ್ತು ಯಾಕಪ್ಪ ಈ ಬರ್ಡ್ಸ್ ಬಂದು ನನ್ನ ಎಬ್ಬಿಸ್ತಾ ಇದ್ದಾವೆ, ಯಾಕೆ ನನ್ನನ್ನು ಒಬ್ಬಳನ್ನ ಬಿಡಕ್ಕೆ ಯಾರು ಬಿಡಲ್ಲ ಇವರು ಅಂತ ಹೇಳಿ ಫುಲ್ ಅವಳಿಗೆ ಬೇಜಾರಾಗುತ್ತೆ. ನಾನು ಇನ್ನೂ ನಿದ್ದೆ ಮಾಡಬೇಕು ಅನ್ನೋದು ಇಷ್ಟ ಅವಳಿಗೆ, ಆದರೆ ಇವ್ರು 6 ಗಂಟೆಗೆ ಬಂದು ಎಬ್ಸಿರೋದ್ರಿಂದ ಅವಳಿಗೆ ಬೇಜಾರಾಗುತ್ತೆ. ಅರ್ಥ ಆಗ್ತಾ? ನೆಕ್ಸ್ಟ್ ನೆರೇಟರ್, ಈವನ್ ದಿಸ್ ವಿಶ್ ಆಫ್ ನೇಹಾಸ್ ಕಮ್ ಟ್ರೂ. ಈ ನೇಹಾಳ ಈ ಇಷ್ಟ, ಈ ಆಸೆನೂ ಕೂಡ ನಿಜ ಆಗ್ಬಿಡುತ್ತೆ. ದ ನೆಕ್ಸ್ಟ್ ಮಾರ್ನಿಂಗ್ ದೇರ್ ಇಸ್ ನಾಟ್ ಓನ್ಲಿ ನೋ ಅಲಾರಾಮ್ ಕ್ಲಾಕ್, ದೇರ್ ಆರ್ ನೋ ಬರ್ಡ್ಸ್ ಐದರ್. ನೇಹಾಳ ಇಷ್ಟ ಏನಿತ್ತು ಅಂದರೆ ನನ್ನ ಒಬ್ಬಳನ್ನೇ ಬಿಡಬೇಕು ಅಂತ, ಆ ವಿಶ್ ಕೂಡ, ಆ ಆಸೆ ಕೂಡ ಅದು ನಿಜ ಆಗುತ್ತೆ. ಏನಪ್ಪ ಅಂದರೆ ಇಷ್ಟು ದಿನ ಏನೋ ಅಲಾರಾಮ್ ಇರಲಿಲ್ಲ, ಈಗ ಬರ್ಡ್ಸ್ ಕೂಡ ಬರೋದು ನಿಲ್ಲಿಸ್ಬಿಟ್ಟು ನೆಕ್ಸ್ಟ್ ಮಾರ್ನಿಂಗು. ಬಟ್ ದೇರ್ ಇಸ್ ಸಮನ್ ಎಲ್ಸ್ ಹೂ ಡಸ್ ನಾಟ್ ವಾಂಟ್ ಹರ್ ಟು ಮಿಸ್ ದಿ ಸ್ಕೂಲ್ ಬಸ್. ಬಟ್ ಬರ್ಡ್ಸ್ ಬಿಡು ಮತ್ತು ಅಲಾರಾಮು ಹೋಗಲಿ, ಆದರೆ ಇನ್ನೊಬ್ರು ಇದ್ದರು, ಅವರು ನೇಹಂಗೆ ಎಬ್ಬಿಸಲೇಬೇಕು, ಅವಳಿಗೆ ಸ್ಕೂಲ್ ಬಸ್ ಮಿಸ್ ಮಾಡ್ಕೊಳಕ್ಕೆ ಬಿಡಬಾರ್ದು ಅಂತ ಆಸೆ ಪಟ್ಟು ಬಂದಿರೋದು ಯಾರು ಅಂತ ಹೇಳಿ ಕೇಳ್ತಿದ್ದಾರೆ ನೆರೇಟರು. ಕ್ಯಾನ್ ಯು ಗೆಸ್ ಹೂ ಇಟ್ ಈಸ್? ನೀವೇನಾದರೂ ಗೆಸ್ ಮಾಡ್ತೀರಾ ಯಾರು ಅಂತ? ಅದು ದ ಬಿಗ್ ಬ್ರೈಟ್ ಸನ್. ಇಟ್ ಈಸ್ ಅ ಬಿಗ್ ಬ್ರೈಟ್ ಸನ್. ಓಕೆ, ವೆನ್ ಸನ್ ಅಪಿಯರ್ಸ್ ಇಟ್ ಈಸ್ ಅ ಮಾರ್ನಿಂಗ್, ರೈಟ್? ಎಸ್. ಯಾವಾಗ ಬರ್ಡ್ಸ್ ಬರೋದು ಬಿಟ್ಟು, ಯಾವಾಗ ಅಲಾರಾಮ್ ಕ್ಲಾಕ್ ಬರೋದು ಬಿಟ್ಟು ಆವಾಗ ಸನ್ ಬರುತ್ತೆ. ಎಲ್ಲಿ? ನೇಹನ ಎಬ್ಸೋಕ್ಕೋಸ್ಕರ. ಅಂದರೆ ಸೂರ್ಯ ಬೆಳಗ್ಗೆ ಆದ ತಕ್ಷಣ ಸೂರ್ಯ ಬಂದೇ ಬರ್ತಾನೆ, ಆವಾಗ ಆ ಕಿಟಕಿಲಿ ಸೂರ್ಯ ಕಂಡೇ ಕಾಣ್ತಾನೆ ನೇಹಂಗೆ. ಸೊ ಆ ಬೆಳಕಿಂದ ಅವಳು ನಿದ್ದೆ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಬಿಗ್ ಬ್ರೈಟ್ ಸನ್ ಬರ್ತಾನೆ. ಹಿ ಫಿಲ್ಸ್ ನೇಹಾಸ್ ರೂಮ್ ವಿತ್ ಅ ವಾರ್ಮ್ ಸ್ಮೈಲ್. ಇಡೀ ನೇಹಾನ್ ರೂಮ್ ಏನಿರುತ್ತಲ್ಲ ಅದು ಸೂರ್ಯನ ಬೆಳಕಿಂದ ಪ್ರಕಾಶಿತವಾಗುತ್ತೆ. ಫುಲ್ ಬೆಳಕಿದ್ರೆ ನಮಗೆ ನಿದ್ದೆ ಬರಲ್ಲ, ಕತ್ಲಿದ್ರೆ ನಿದ್ದೆ ಬರುತ್ತೆ. ಆ ಥರ ಪ್ರಕಾಶಮಾನವಾಗಿ ಬೆಳಗೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಸೂರ್ಯ. ನೆಕ್ಸ್ಟ್ ಪೇಜ್, ಇನ್ 8th page. Neha, oh my eyes, now it's the sun waking me up. Why can't he let me be? ಅವಳು ಎದ್ಕೊಂತ ಹೇಳ್ತಾಳೆ, ಮೊನ್ನೆವರೆಗೂ ಅಲಾರಾಮ್ ಕ್ಲಾಕ್ವರೆಗೂ ನಾನು ನಿದ್ದೆ ಮಾಡೋಕ್ಕಾಗಲಿಲ್ಲ. ನಿನ್ನೆ ಅಲಾರಾಮ್ ಕ್ಲಾಕ್ ಹೋಯಿತು, ಆದರೆ ಆ ಬರ್ಡ್ಸ್ ಬಂದು ನಂಗೆ ಡಿಸ್ಟರ್ಬ್ ಮಾಡಿದ್ವು. ಆದರೆ ಇವತ್ತು ಬರ್ಡ್ಸು ಇಲ್ಲ, ಅಲಾರಾಮ್ ಕ್ಲಾಕು ಇಲ್ಲ, ಆದರೆ ಇವತ್ತು ಸನ್ ಬಂದುಬಿಟ್ಟಿದ್ದಾನೆ, ಸೂರ್ಯ ಬಂದು ನಾನು ಎಬ್ಸಕ್ಕೆ ಬಂದಿದ್ದಾನಲ್ಲ ಅಂತ ಹೇಳಿ ಅವಳಿಗೆ ಬೇಜಾರಾಗುತ್ತೆ. ಓ ಮೈ ಐಸ್, ನಂಗೆ ಫುಲ್ ಬೆಳಕಾಗ್ತಿದೆ ಕಣ್ಣಿಗೆ. ನಾವು ಇಟ್ಸ್ ದ ಸನ್ ವೇಕಿಂಗ್ ಮೀ ಅಪ್. ಇವಾಗ ಸನ್ನು ಕೂಡ ನನ್ನ ಎಬ್ಸಕ್ಕೆ ಬಂದ, ಸೂರ್ಯನೂ ಬಂದ ಎಬ್ಸಕ್ಕೆ ನನ್ನ. ವೈ ಕಾಂಟ್ ಹಿ ಲೆಟ್ ಮಿ ಬಿ, ನನ್ನ ಯಾಕೆ ಒಬ್ಬಳನ್ನೇ ಬಿಡ್ತಿಲ್ಲ ಅವನು ಅಂತ ಹೇಳಿ ಬೇಜಾರಿಂದ ಅವಳು ಮಾಡ್ತಾಳೆ, ಅಂದರೆ ಒಬ್ಬೊಬ್ಬಳೇ ಮಾತಾಡ್ಕೊತಾಳೆ. ನೆರೇಟರ್, ಈವನ್ ದಿಸ್ ವಿಶ್ ಆಫ್ ನೇಹಾಸ್ ಕಮ್ಸ್ ಟ್ರೂ. ನೆಕ್ಸ್ಟ್ ಮಾರ್ನಿಂಗ್ ದ ಸನ್ ಈಸ್ ಬಿಹೈಂಡ್ ದ ಕ್ಲೌಡ್ಸ್, ಸೊ ನೇಹಾ ಸ್ನೋರ್ಸ್ till she hears her mother's voice. ನೆರೇಟರ್ ಹೇಳ್ತಾನೆ, ಈವನ್ ದಿಸ್ ವಿಶ್ ಆಫ್ ನೇಹಾಸ್ ಕಮ್ ಟ್ರೂ. ನೇಹಾಳ ಈ ಆಸೆ ಕೂಡ ನಿಜ ಆಗ್ಬಿಡ್ತು. ನೆಕ್ಸ್ಟ್ ಮಾರ್ನಿಂಗ್ ದ ಸನ್ ಈಸ್ ಬಿಹೈಂಡ್ ದಿ ಕ್ಲೌಡ್ಸ್. ತಿರ್ಗಾ ಮಾರನೇ ದಿನ ಏನಾಗಿತ್ತು ಅಂದರೆ ಸೂರ್ಯ ಮೋಡಗಳ ಹಿಂದೆ ಔತ್ಕೊಂಡ್ಬಿಟ್ಟಿದ್ದ, ಮೋಡಗಳು ಸೂರ್ಯನ ಕವರ್ ಮಾಡಿದ್ವು. ಸೊ ಸೂರ್ಯ ಹೊರಗೆ ಬರೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನೇಹಂಗೆ ಈಗ ಯಾರು ಡಿಸ್ಟರ್ಬ್ ಮಾಡೋರೇ ಇಲ್ಲ, ಸನ್ ಕೂಡ ಇಲ್ಲ, ಬರ್ಡ್ಸ್ ಇಲ್ಲ, ಅಲಾರಾಮ್ಸ್ ಇಲ್ಲ. ಸೊ ಅವಳು ಮಲ್ಕೊಂಡ್ಳು. ಎಲ್ಲಿ ತನಕ? ದ ಸನ್ ಈಸ್ ಬಿಹೈಂಡ್ ದಿ ಕ್ಲೌಡ್ಸ್, ಸೊ ನೇಹಾ ಸ್ನೋರ್ಸ್ ಟಿಲ್ ಶಿ ಹರ್ಸ್ ಹರ್ ಮದರ್ಸ್ ವಾಯ್ಸ್. ಅವ್ರ ಅಮ್ಮನ ವಾಯ್ಸ್ ಕೇಳೋ ತನಕ ಅವಳು ಮಲ್ಕೊಂಡು ಗೊರಕೆ ಹೊಡೆಯೋಕೆ ಸ್ಟಾರ್ಟ್ ಮಾಡಿದ್ದು. ಸ್ನೋರ್ ಅಂದರೆ ಸೌಂಡ್ ಮಾಡೋದು, ಮಲ್ಕೊಂಡಾಗ ಗೊರಕೆ ಹೊಡೆಯೋದು ಅಂತ ಏನು ಹೇಳ್ತೀವಲ್ಲ ಅದು. ನೇಹಾ ಸ್ನೋರ್ಸ್ ಟಿಲ್ ಶಿ ಹಿಯರ್ಸ್ ಹರ್ ಮದರ್ ವಾಯ್ಸ್. ಅಮ್ಮ ಅವಳನ್ನ ಕರೆಯೋ ತನಕ ಅವಳು ಮಲ್ಕೊಂಡೇ ಇದ್ಲು, ಗೊರಕೆ ಹೊಡಿತಿದ್ಲು, ಯಾಕಂದರೆ ಅವಳು ಡಿಸ್ಟರ್ಬ್ ಮಾಡೋರು ಯಾರೂ ಇರಲಿಲ್ಲ. ಬಟ್ ಅಮ್ಮ ಬಿಡಬೇಕಲ್ವಾ? ಓಕೆ, ಮದರ್ ಹೇಳ್ತಾಳೆ ಆಮೇಲೆ, ವೇಕಪ್ ಸ್ಲೀಪಿ ಹೆಡ್, ವಿಲ್ ಮಿಸ್ ದಿ ಬಸ್. ಯಾವಾಗಲೂ ಲೇಜಿ ನೀನು, ಬರೀ ಮಲ್ಕೊಂಡೇ ಇರ್ತೀಯಲ್ಲ, ಬೇಗ ಎದ್ದೇಳು, ಇಲ್ಲಾಂದರೆ ನಿನ್ನ ಬಸ್ ಮಿಸ್ ಆಗುತ್ತೆ ಅಂತ. ನಿಮಗೂ ಮನೇಲಿ ಎಚ್ಚರ ಮಾಡ್ತಿರ್ತಾನೆ ನಿಮ್ಮಮ್ಮ, ಎದ್ದೇಳು ಮಗು, ಬೇಗ ರೆಡಿಯಾಗು, ನಿಮ್ಮ ಬಸ್ ಬಂದುಬಿಡುತ್ತೆ ಈಗ ಸ್ಕೂಲ್ಗೆ, ಬೇಗ ಸ್ಕೂಲ್ಗೆ ಹೋಗ್ಬೇಕು ನೀನು ಅಂತ ಹೇಳಿ. ಅದೇ ಥರ ನೇಹಾರ್ ಅಮ್ಮ ಕೂಡ ಹೇಳ್ತಾಳೆ, ವೇಕಪ್ ಯು ಸ್ಲೀಪಿ ಹೆಡ್, ಮಲಗಿರೋ ವ್ಯಕ್ತಿನೇ ಅಂದರೆ ಸ್ಲೀಪಿ ಹೆಡ್ ಮೀನ್ಸ್ ಯಾವಾಗಲೂ ಮಲ್ಕೊಂಡಿರೋದು ಅಂತ ಹೇಳಿ ನೇಹಂಗೆ ಬೈತಿದ್ದಾರೆ ಅಮ್ಮ. ವೇಕಪ್ ಸ್ಲೀಪಿ ಹೆಡ್, ಯು ವಿಲ್ ಮಿಸ್ ದ ಬಸ್. ನೀನು ಹೀಗೆ ಮಲ್ಕೊಂಡಿದ್ರೆ ಬಸ್ನ ಮಿಸ್ ಮಾಡ್ಕೊತೀಯ, ಬೇಗ ಎದ್ದೇಳು ಅಂತ ಹೇಳಿ ಯಾರು ಹೇಳ್ತಾರೆ? ನೇಹಾಳ್ ಅಮ್ಮ ನೇಹಂಗೆ ಹೇಳ್ತಾಳೆ.
ನೆಕ್ಸ್ಟ್ ನೇಹ, ಓ ನೋ, ವೈ ಡಸ್ ಮದರ್ ಹ್ಯಾವ್ ಟು ವೇಕ್ ಮೀ ಅಪ್. ವಾ, ಇವತ್ತೇನಾಗಿದೆ ನನಗೆ, ಮೊನ್ನೆ ಅಲಾರಾಮ್ ಕ್ಲಾಕು, ಇವತ್ತು ನೆನ್ನೆ ಗುಬ್ಬಚ್ಚಿಗಳು, ಮತ್ತು ಸೂರ್ಯ, ಇವತ್ತು ಅಮ್ಮನೂ ಕೂಡನಾ, ಯಾಕಮ್ಮ ಇವತ್ತು ನನ್ನನ್ನು ಎಬ್ಬಿಸ್ತಾ ಇದ್ದಾರೆ ಅಂತ ಹೇಳಿ ಅವಳಿಗೆ ಮರ್ಮರಿಂಗ್ ಮಾಡ್ಕೊತ ಎದ್ದೇಳ್ತಾಳೆ. ನರೇಟರ್, ದೇರ್ ಈಸ್ ನೋ ಎಸ್ಕೇಪ್ ನೌ. ನರೇಟರ್ ಹೇಳ್ತೇನೆ, ಇವಾಗ ಹೆಂಗೂ ಎಸ್ಕೇಪ್ ಆಗೋಕ್ಕಾಗಲ್ಲ. ಯಾರು? ನೇಹ. ಯಾಕಂದರೆ ಅಮ್ಮನ ಕೂಗಿಗೆ ನಾನಂತೂ ಎದ್ದೇಳಲೇಬೇಕು. ನೇಹ ಗೆಟ್ಸ್ ಅಪ್ ಅಂಡ್ ಗೆಟ್ಸ್ ರೆಡಿ. ಕ್ಯಾನ್ ಯು ಇಮ್ಯಾಜಿನ್ ವಾಟ್ ಹ್ಯಾಪನ್ಸ್ ದಿ ನೆಕ್ಸ್ಟ್ ಡೇ? Neha wakes up with a start. Her watch says it is 6 o'clock. She calls out to her mother. ಓಕೆ, ಈಗ ಮತ್ತು ಅಮ್ಮ ಎಬ್ಸಿದ ಮೇಲೆ ಎದ್ದು ರೆಡಿ ಆದ್ಲು ಸ್ಕೂಲ್ಗೆ. ನೆಕ್ಸ್ಟ್ ಮಾರ್ನಿಂಗ್ ಏನಾಗುತ್ತೆ ಅಂದರೆ, ನೇಹ ಎದ್ಬಿಟ್ಲು ಬೆಳಿಗ್ಗೆ, ಆದರೆ ಅವಳು ಎದ್ದಾಗ 6 ಗಂಟೆ ಆಗಿತ್ತು. ನೆಕ್ಸ್ಟ್ ಶಿ ಕಾಲ್ಸ್ ಔಟ್ ಹರ್ ಮದರ್. ಅವಳ ಅಮ್ಮನ ಕರೆದಕ್ಕೆ ಹೇಳ್ತಾಳೆ, ಮಾ ಹೂ ಕಪ್ ಮೀಟ್ ಟುಡೇ. ಮಾ, ಯಾರು ಎಬ್ಸಿದ್ರು ನನ್ನ ಇವತ್ತು? ನೀನು ಎಬ್ಬಿಸ್ಲಿಲ್ಲ, ಸೂರ್ಯನೂ ಎಬ್ಬಿಸ್ಲಿಲ್ಲ, ಬಟ್ ಯಾರು ಎಬ್ಬಿಸಿದ್ರು ನನ್ನ ಅಂತ ಹೇಳಿ ಕೇಳ್ತಿದ್ದಾಳೆ. ನೆರೇಟರ್ ಹೇಳ್ತಾರೆ, ಮದರ್ ಸ್ಮೈಲ್ಸ್. ಅಮ್ಮ ನಗ್ತಾಳೆ. ಮದರ್, ಹೂ ಎಲ್ಸ್? ಯು ಆಫ್ ಕೋರ್ಸ್. ಬೇರೆ ಯಾರು ಎಬ್ಸಕ್ಕೆ ಬರ್ಬೇಕು ನಿನ್ನ? ನೀನೇ ಎದ್ದಿದೀಯಾ? ನೇಹ, ಬಟ್ ಐ ವಾಸ್ ಸ್ಲೀಪಿಂಗ್, ಹೌ ಕುಡ್ ಐ? ಬಟ್ ನಾನು ಮಲ್ಕೊಂಡಿದ್ದೆ, ನಾನು ಹಿಂಗೆ ಎದ್ದೇಳಕ್ಕೆ ಸಾಧ್ಯ? ಯಾರಾದರೂ ಬಂದು ಎಬ್ಬಿಸಲೇಬೇಕಲ್ಲ ಅಂತ ಹೇಳಿ ನೇಹ ಹೇಳ್ತಾಳೆ. ಅವಾಗ ಮದರ್, ನಾವು ಟೆಲ್ ಮೀ, ವೈ ಡು ಯು ಈಟ್ ಯುವರ್ ಲಂಚ್ ಎವ್ರಿ ಡೇ ಅಟ್ 1 day in the afternoon? ಓಕೆ, ನೀವು ಯಾವಾಗ ಲಂಚ್ ಮಾಡ್ತೀರಾ? ಯಾವಾಗ ನಿಮಗೆ ಮಧ್ಯಾಹ್ನ 1 ಗಂಟೆ ಆಗುತ್ತೋ ಲಂಚ್ ಬ್ರೇಕ್ ಅಂತ ಬಿಡ್ತಾರೆ ಸ್ಕೂಲಲ್ಲಿ. ಅದೇ ಥರ ಅವರಮ್ಮ ಅವಳಿಗೆ ಕ್ವಶನ್ ಕೇಳ್ತಾಳೆ, ಹೌದು, ನೀನು ಮಧ್ಯಾಹ್ನ 1 ಗಂಟೆಗೆ ಅದು ಹೆಂಗೆ ಊಟ ಮಾಡ್ತೀಯ? ಬೇರೆ ಟೈಮಲ್ಲಿ ಊಟ ಮಾಡ್ಬೋದಲ್ವಾ ಅಂತ ಕೇಳ್ತಾಳೆ. ಅವಾಗ ನೇಹ ಹೇಳ್ತಾಳೆ, ಐ ಫೀಲ್ ಹಂಗ್ರಿ, ನನಗೆ ಅವಾಗ ಹಸುವಾಗಿರುತ್ತೆ, ನಾನು ಊಟ ಮಾಡ್ತೀನಿ 1 ಗಂಟೆಗೆ ಅಂತ ಹೇಳ್ತಾಳೆ. ನೆಕ್ಸ್ಟ್, ವೈ ಡು ಯು ಸ್ಲೀಪ್ ಅಟ್ 9 ಎವ್ರಿ ನೈಟ್? ಯಾಕೆ ನೀನು ರಾತ್ರಿ 9 ಗಂಟೆಗೆ ಮಲ್ಕೊಂಡ್ಬಿಡ್ತೀಯಾ? ಯಾಕೆ? ಬೇಗ ಮಲ್ಕೋ ಅಥವಾ ಲೇಟಾಗಿ ಮಲ್ಕೋಬೋದಲ್ಲ, ಯಾಕೆ 9 ಗಂಟೆಗೆ ಮಲ್ಕೊತೀಯ? ನೇಹ, ಬಿಕಾಸ್ ಐ ಫೀಲ್ ಸ್ಲೀಪಿ. ಯಾಕಂದರೆ ನಂಗೆ ನಿದ್ದೆ ಬರ್ತಿರುತ್ತೆ ಆ ಟೈಮಾಗೆ, ನಾನು ಮಲ್ಕೊತೀನಿ. ಅರ್ಥ ಆಗ್ತಿದೆನಾ? ಮದರ್ ಹೇಳ್ತಾಳೆ, ದರ್ ಇಸ್ ಅ ಕ್ಲಾಕ್ ಇನ್ಸೈಡ್ ಯು ವಿಚ್ ಟೆಲ್ಸ್ ಯು ದಟ್ ವೆನ್ ಯು ಈಟ್, ವೆನ್ ಟು ಸ್ಲೀಪ್ ಆ್ಯಂಡ್ ವೆನ್ ಟು ವೇಕ್ ಅಪ್. ನಿನ್ನ ಒಳಗೆ ಒಂದು ಗಡಿಯಾರ ಇದೆ, ಒಂದು ಕ್ಲಾಕ್ ಇದೆ, ಅದು ನಿನಗೆ ಎಚ್ಚರ ಕೊಡ್ತಾ ಇರುತ್ತೆ. ಯಾವ ಊಟ ಮಾಡಬೇಕು, ಯಾವಾಗ ನಿದ್ದೆ ಮಾಡಬೇಕು, ಯಾವಾಗ ಎದ್ದೇಳಬೇಕು, ಯಾವಾಗ ಏನು ಮಾಡಬೇಕು ಅಂತ ನಿನ್ನ ಒಳಗಿರೋ ಕ್ಲಾಕು ನಿನ್ನನ್ನು ಎಚ್ಚರ ಮಾಡ್ತಿರುತ್ತೆ. ಆಯಿತಾ ಅಂತ ಹೇಳಿ ಬುದ್ಧಿ ಹೇಳ್ತಾಳೆ ಮಗಳಿಗೆ. ಓಹೋ, ಐ ಬೆಟರ್ ರಶ್ ನಾವ್, ಐ ಡೋಂಟ್ ವಾಂಟ್ ಟು ಮಿಸ್ ದಿ ಬಸ್. ಓ, ಈಗ ಆಲ್ರೆಡಿ ಲೇಟ್ ಆಗಿದೆ, ನಾನು ಬೇಗ ಹೋಗಿ ರೆಡಿ ಆಗಬೇಕು, ನನಗೆ ನನ್ನ ಬಸ್ ಮಿಸ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಅರ್ಜೆಂಟಾಗಿ ಮಾಡ್ತಿರ್ತಾಳೆ. ಮದರ್, ರಿಲ್ಯಾಕ್ಸ್, ಟುಡೇ ಇಸ್ ಸಂಡೇ. ಓ ರಿಲ್ಯಾಕ್ಸ್, ಕಾಮ್ ಡೌನ್ ಅಂತ ಏನು ಹೇಳ್ತೀವಲ್ಲ, ಓ ಏನಾಗಿಲ್ಲ, ಇವತ್ತು ಭಾನುವಾರ ಅಂತ ಅಂತಾಳೆ. ನೇಹ ಓ ಅಂತ ಹೇಳಿ ಬೇಜಾರಾಗ್ತಾಳೆ. ಮತ್ತೆ ಅರ್ಥ ಆಗ್ತಿದೆನಾ? ಈ ಲೆಸನಲ್ಲಿ ಏನಿದೆ ಅಂದರೆ, ಫಸ್ಟಿಗೆ ಏನಾಗುತ್ತೆ, ನೇಹ ಈಸ್ ಅ ಸ್ಲೀಪಿ ಹೆಡ್. ಅವಳು ಬೆಳಿಗ್ಗೆ ಮಲ್ಕೊಳ್ಳೋಕೆ ಇನ್ನೂ ಇಷ್ಟಪಡ್ತಿರ್ತಾಳೆ. ಫಸ್ಟ್ ಹೋಗಿ ಆದರೆ ಅವಳ ಅಲಾರಾಮ್ ಕ್ಲಾಕ್ ಅವಳನ್ನ ಎಚ್ಚರ ಮಾಡ್ತಿರುತ್ತೆ. 6 ಗಂಟೆ ಕರೆಕ್ಟಾಗಿ ಅದು ರಿಂಗ್ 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 ಟ್ರಿಂಡ್ ಅಂತ ಬಡ್ಕೊಳ್ಳುತ್ತೆ. ಸೊ ಅವಾಗ ಅವಳು ಇದರಿಂದ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಸಡನ್ನಾಗಿ ಆ ಅಲಾರಾಮ್ ಬಿದ್ದುಬಿಡುತ್ತೆ. ಆ ಅಲಾರಾಮ್ ಬಿದ್ದಾಗ ಇವಳಿಗೆ ಫುಲ್ ಹ್ಯಾಪಿ ಆಗುತ್ತೆ. ನಾಳೆಯಿಂದ ಅಲಾರಾಮ್ ಇರೋದಿಲ್ಲ, ನನ್ನ ಎಬ್ಸೋರು ಯಾರೂ ಇರೋದಿಲ್ಲ, ಸೊ ನಾನು ಬೇಕಾದಷ್ಟು ಮಲ್ಕೋಬೋದು, ಯಾವಾಗ ಬೇಕಾದರೂ ಎದ್ದೇಳ್ಬೋದು ಅಂತ ಹೇಳಿ ಥಿಂಕ್ ಮಾಡ್ತಾಳೆ. ಬಟ್ ನೆಕ್ಸ್ಟ್ ಡೇ ಏನಾಗುತ್ತೆ ಅಂದರೆ, ಅಲಾರಾಮ್ ಕ್ಲಾಕ್ ಏನೋ ಇರಲ್ಲ, ಆದರೆ ಬೆಳಿಗ್ಗೆ ಆದ ತಕ್ಷಣ ಎಲ್ಲ ಬರ್ಡ್ಸ್ ಕೂಡ ಬಂದು ಅವಳು ವಿಂಡೋ ಸಿಲ್ಲಲ್ಲಿ ಕೂತ್ಕೊಂಡಿರುತ್ತೆ. ಅರ್ಥ ಆಗ್ತಿದಾ? ವಿಂಡೋ ಸಿಲ್ಲಲ್ಲಿ ಕೂತ್ಕೊಂಡು ಅವು ಚಿರ್ಪಿಂಗ್ ಮಾಡ್ತಿರ್ತವೆ. ಅಂದರೆ ಅವು ಚಿವ್ ಅಂತ ಅನ್ನೋದು, ಅಥವಾ ಟಿಕ್ ವಿಂಡೋ ಗ್ಲಾಸ್ನ ಕುಕ್ಕೋದು, ಈ ಥರ ಸೌಂಡ್ ಮಾಡ್ತಾ ಇರಬೇಕಾದ್ರೆ ಎಲ್ರಿಗೂ ಎಚ್ಚರ ಆಗೇ ಆಗುತ್ತೆ. ಆವಾಗ ಅವಳು ಅಂದ್ಕೊತಾಳೆ, ನಿನ್ನೆವರೆಗೂ ಅಲಾರಾಮ್ ಇತ್ತು, ಈಗ ಈ ಬರ್ಡ್ಸ್ ಬಂದು ನನ್ನ ಎಬ್ಬಿಸ್ಬೇಕಾ, ಈ ಯಾವ ಬರ್ಡ್ಸ್ಗಳು ಯಾಕೆ ನನ್ನ ಒಬ್ಬಳನ್ನೇ ಬಿಡ್ತಿಲ್ಲ ಅಂತ ಹೇಳಿ ಬೇಜಾರಾಗ್ಕೊಂಡು ಕೂತ್ಕೊಂತಾಳೆ ಬೇಗ ಎದ್ದು. ನೆಕ್ಸ್ಟ್ ಥರ್ಡ್ ಡೇ ಏನಾಗುತ್ತೆ ಅಂದರೆ, ಅಲಾರಾಮ್ ಕ್ಲಾಕ್ ಇರಲ್ಲ, ಬಟ್ ಬರ್ಡ್ಸ್ ಕೂಡ ಬರೋದು ಇಲ್ಲ. ಇವಳು ಹಿಂಗಂದ್ಲು ಅಂತ ಅಲ್ಲ, ಅಂದರೆ ದಿಸ್ ವಿಶ್ ಅಂದರೆ ಅವಳ ಆಸೆ ಕೂಡ ಈ ಸಲನೂ ಪೂರೈಸುತ್ತೆ. ಏನಂದರೆ ಯಾರು ಬರಲ್ಲ, ಬರ್ಡ್ಸ್ ಕೂಡ ಬರಲ್ಲ. ಆದರೆ ಅವಳು ಬೇಗ ಎದ್ದೇಳಲೇಬೇಕು, ಯಾಕಂದರೆ ಈಗ ಸೂರ್ಯ ಬರ್ತಾನೆ ಅವಳು ಎಬ್ಸಕ್ಕೆ ಅಂತ. ಅರ್ಥ ಆಗ್ತಿದೆನಾ? ಸೂರ್ಯ ಬಂದರೆ ಬೆಳಕು ಪ್ರಕಾಶಮಾನವಾಗಿ ಇಡೀ ರೂಮ್ನೇ ತುಂಬಿಕೊಳ್ಳುತ್ತೆ. ಸೊ ಸೂರ್ಯ ಬಂದರೆ ನಾವು ಎದ್ದೇಳಲೇಬೇಕು ಅಲ್ವಾ? ಹಾಗಾಗಿ ಅವಳು
ಸೂರ್ಯಂಗೂ ಕೂಡ ಬೇಕು ಅಂತ ಸೂರ್ಯ ಯಾಕೆ ನೀನು ನನ್ನ ಒಬ್ಬಳನ್ನೇ ಬಿಡ್ತಿಲ್ಲ, ವೈ ಡೋಂಟ್ ಯು ಲೀವ್ ಮಿ ಅಲೋನ್ ಸನ್ ಅಂತ ಅನ್ಕೊಂಡೆ ಎದ್ದೇಳ್ತಾಳೆ. ನೆಕ್ಸ್ಟ್ 4th ಟೈಮ್ ಏನಾಗುತ್ತೆ, ಸೂರ್ಯ ಕೂಡ ಬರೋದಿಲ್ಲ ಬೆಳಿಗ್ಗೆ, ಬರ್ಡ್ಸ್ ಇಲ್ಲ, ಅಲಾರಾಮ್ ಇಲ್ಲ, ಮತ್ತು ಸೂರ್ಯ ಕೂಡ ಇಲ್ಲ. ಅವಳು ಮಲ್ಕೊತಾಳೆ ಎಲ್ಲಿ ತನಕ, ಗೊರಕೆ ಹೊಡೆಯೋ ತನಕ ಮಲ್ಕೊತಾಳೆ. ಆವಾಗ ಎಚ್ಚರ ಆಗುತ್ತೆ. ಅದು ಹೆಂಗೆ, ಅವರಮ್ಮ ಕೂಗಿದ್ಮೇಲೆ. ಈಗ ಅಮ್ಮನಿಂದ ಅಂತೂ ತಪ್ಪಿಸ್ಕೊಳಕ್ಕಾಗಲ್ವಾ, ಅಮ್ಮ ಕೂಗಿದ್ರೆ ನಾವು ಎದ್ದೇಳಲೇಬೇಕು. ಓಕೆ ಅಂದು ಎದ್ದು ರೆಡಿ ಆಗ್ತಾಳೆ. ನೆಕ್ಸ್ಟ್ ಡೇ ಏನಾಗುತ್ತೆ ಅಂದರೆ ಅವಳು ಎದ್ದೇಳ್ತಾಳೆ ಬೆಳಿಗ್ಗೆ. ಎದ್ದ ಕರೆಕ್ಟಾಗಿ 6 ಗಂಟೆ ಆಗಿರುತ್ತೆ. ಅವರಮ್ಮನ ಕರೆದು ಕೇಳ್ತಾಳೆ, ಅಮ್ಮ ನನ್ನನ್ನು ಇವತ್ತು ಯಾರು ಎಬ್ಸಿದ್ರು ಅಂತ. ಬೇರೆ ಯಾರು ಎಬ್ಸಕ್ಕೆ ಸಾಧ್ಯ, ನೀನೇ ಎದ್ದಿರ್ತೀಯ ಅಂತ ಅವರಮ್ಮ ಹೇಳ್ತಾಳೆ. ಇಲ್ಲ ಅಮ್ಮ, ನಾನು ಮಲ್ಕೊಂಡಿದ್ದೆ, ಅದು ಹೆಂಗೆ ನಾನು ಎದ್ದೇಳಕ್ಕೆ ಸಾಧ್ಯ ಅಂತ ಅಂದಾಗ ಅವರಮ್ಮ ಅವಳಿಗೆ ಅರ್ಥ ಮಾಡಿಸ್ಬೇಕು ಅಂತ ಕೆಲವೊಂದು ಕ್ವೆಶನ್ ಕೇಳ್ತಾರೆ. ಫಸ್ಟ್ನೇ ಕ್ವೆಶನ್ ಏನಂದರೆ, ನೀನು ಮಧ್ಯಾಹ್ನ 1 ಗಂಟೆಗೆ ಕರೆಕ್ಟಾಗಿ ಯಾಕೆ ಊಟ ಮಾಡ್ತೀಯ, ನೀನು ರಾತ್ರಿ 9 ಗಂಟೆಗೆ ಯಾಕೆ ಮಲ್ಕೊತೀಯ? ಅವಾಗ ನೇಹಾ ಹೇಳ್ತಾಳೆ, ನನಗೆ ಮಧ್ಯಾಹ್ನ 1 ಗಂಟೆ ಕರೆಕ್ಟಾಗಿ ಹಸಿವಾಗುತ್ತೆ, ನಾನು ಊಟ ಮಾಡ್ತೀನಿ. ನಾನು ನೈಟ್ 9 ಗಂಟೆಗೆ ಕರೆಕ್ಟಾಗಿ ನಂಗೆ ನಿದ್ದೆ ಬರುತ್ತೆ, ನಾನು ಮಲ್ಕೊತೀನಿ ಅಂತ ಉತ್ತರ ಕೊಡ್ತಾಳೆ. ಅವಾಗ ಅವರಮ್ಮ ಹೇಳ್ತಾಳೆ, ಹೆಂಗೆ ನೀನು ಇದೇ ಟೈಮಲ್ಲಿ ಇದನ್ನೇ ಮಾಡಬೇಕು, ಇದನ್ನು ಮಾಡಬಾರ್ದು ಅಂತ ಹೇಳುತ್ತಲ್ಲ, ಆ ಕ್ಲಾಕ್ ನಿನ್ನ ಒಳಗಡೆನೇ ಇದೆ. ಯಾವ ಟೈಮಲ್ಲಿ ಏನು ಮಾಡಬೇಕು ಅಂತ ಅದು ನಿನಗೆ ಸದಾ ಎಚ್ಚರ ಕೊಡ್ತಾ ಇರುತ್ತೆ. ಅದೇ ಥರ ನೀನು ಇವತ್ತು 6 ಗಂಟೆಗೆ ಎದ್ದೇಳಬೇಕು ಅಂತಲೂ ನಿನ್ನೊಳಗಿರೋ ಕ್ಲಾಕೇ ನಿನಗೆ ಎಚ್ಚರ ಕೊಟ್ಟಿದೆ. ಓಕೆನಾ? ಹಾಗಾಗಿ ಇವತ್ತು ಯಾರದೇ ಸಹಾಯ ಇಲ್ಲದೆ ನೀನೇ ಎದ್ದಿದೀಯಾ ಅಂತ ಹೇಳಿ ಅವಳಿಗೆ ತಿಳಿಸಿ ಹೇಳ್ತಾಳೆ. ಯಾರು? ಅವರಮ್ಮ. ಆವಾಗ ನೇಹಾ ಹೇಳ್ತಾಳೆ, ಸರಿ ಬಿಡಮ್ಮ, ಆಯಿತು, ನಾನು ಸ್ಕೂಲ್ಗೆ ಹೋಗ್ಬೇಕಿಲ್ಲ ಅಂದರೆ ನಾನು ಬಸ್ ಮಿಸ್ ಮಾಡ್ಕೊತೀನಿ ಅಂತ ಹೇಳಿ ರಶ್ಶಿಂದ ಅಂದರೆ ಅರ್ಜೆಂಟಾಗಿ ರೆಡಿಯಾಗಕ್ಕೆ ಹೋಗ್ತಾಳೆ. ಅವಾಗ ಅವರಮ್ಮ ಹೇಳ್ತಾರೆ, ರಿಲ್ಯಾಕ್ಸ್, ಇವತ್ತು ಸಂಡೇ ಅಂತ ಹೇಳ್ತಾಳೆ. ಅದಕ್ಕೆ ಓಹೋ ಅಂತ ಹೇಳಿ ಬೇಜಾರು ಮಾಡ್ಕೊತಾಳೆ. ಅರ್ಥ ಆಯ್ತಾ? ನಾವು ಎಲ್ಲರೂ ಅಷ್ಟೇ ತಾನೇ, ಬೆಳಿಗ್ಗೆ ಎದ್ದೇಳಕ್ಕೆ ಎಷ್ಟು ಕಷ್ಟಪಡ್ತೀವಿ, ಎದ್ದೇಳಕ್ಕೆ ಇಷ್ಟನೇ ಇರಲ್ಲ, ಬಟ್ ಸ್ಕೂಲ್ಗೆ ಹೋಗಲೇಬೇಕು, ಬಸ್ ಮಿಸ್ ಮಾಡ್ಕೋಬಾರ್ದು ಅನ್ನೋ ಒಂದು ಅರ್ಜೆಂಟಿಗೆ ನಾವು ಬೇಜಾರು ಮನಸ್ಸಿಂದ ಹೇಳ್ತೀವಿ. ಆದರೆ ಆ ಥರ ಮಾಡೋದು ತಪ್ಪು ಅಂತ ಹೇಳ್ತಿದ್ದಾರೆ ಇಲ್ಲಿ. ಆಯಿತಾ? ನಿಮ್ಮ ಒಳಗಿರೋ ಮನಸ್ಸಿನ ಮಾತನ್ನು ಕೇಳಿ. ನಿಮ್ಮ ಮನಸ್ಸು ನಿಮ್ಗೆ ಯಾವಾಗಲೂ ಎಚ್ಚರ ಕೊಡ್ತಿರುತ್ತೆ, ನೀನು ಇಷ್ಟು ಗಂಟೆಗೆ ಎದ್ದೇಳಬೇಕು, ನೀನು ಇಷ್ಟು ಗಂಟೆಗೆ ಓದಬೇಕು, ನೀನು ಇಷ್ಟು ಗಂಟೆಗೆ ಹೋಮ್ವರ್ಕ್ ಮಾಡಬೇಕು, ಈ ಥರ ಮಾಡಿದರೆ ಮಾತ್ರ ನೀನು ಮುಂದೆ ಬರೋಕ್ಕೆ ಸಾಧ್ಯ ಅಂತ ನಿಮ್ಮ ಮನಸ್ಸೇನು ಹೇಳ್ತಿರುತ್ತಲ್ಲ, ಆ ಮನಸ್ಸಿನ ಮಾತು ಕೇಳಿ ನಿಮ್ಮ ಗೋಲ್ನ ರೀಚ್ ಮಾಡ್ಕೊಳ್ಳಿ ಅಂತ ಹೇಳಿ ಈ ಲೆಸನ್ ನಿಮಗೆ ತಿಳಿಸುತ್ತೆ. ಅರ್ಥ ಆಯ್ತಾ? ಓಕೆ. ಆ್ಯಂಡ್ ದಿಸ್ ಪ್ರೋಸ್ ವಾಸ್ ರಿಟನ್ ಬೈ ಗಿರಿಜಾ ರಾಣಿ ಅಸ್ಥಾನಾ. Some of the newest words are here, that is snuggles. Snuggles means, write down their meaning, that is to get into a position that makes you feel safe. Snuggles means ಕನ್ನಡದಲ್ಲಿ ಬಚ್ಚಿಟ್ಕೊಳ್ಳೋದು ಅಂತ ಏನು ಹೇಳ್ತೀವಲ್ಲ ಅದೇ. ಟು ಗೆಟ್ ಇಂಟು ಅ ಪ್ಲೇಸ್ that you feel safe. Okay, next, mutters means grumbling, speak in lower voice, ಗೊಣಕೊಳ್ಳೋದು ಅಂತ ಏನು ಹೇಳ್ತೀವಲ್ಲ ಕನ್ನಡದಲ್ಲಿ ಆ ಥರ. mutters means speak in lower voice. Okay, next, windowsill. What is the meaning of windowsill? The wood at the bottom of the window. ಕಿಟಕಿ ಕೆಳಗೆ ಏನು ಕಟ್ಟಿಗೆ ಇರುತ್ತಲ್ಲ ಅದಕ್ಕೆ ನಾವು ವಿಂಡೋಸಿಲ್ ಅಂತೀವಿ. ದ ವುಡ್ ಅಟ್ ದಿ ಬಾಟಮ್ ಆಫ್ ದಿ ವಿಂಡೋ. ದ ವುಡ್ ಅಟ್ ದಿ ಬಾಟಮ್ ಅಂದರೆ ಕೆಳಗೆ ಆಫ್ ವಿಂಡೋ. ಓಕೆ, ಡಿಡ್ ಯು ಅಂಡರ್ಸ್ಟ್ಯಾಂಡ್? ವಿಂಡೋ. ನೆಕ್ಸ್ಟ್, ರಿಲ್ಯಾಕ್ಸ್. ರಿಲ್ಯಾಕ್ಸ್ ಮೀನ್ಸ್ ಕಾಮ್ ಡೌನ್, ಸಮಾಧಾನ ಮಾಡ್ಕೋ, ಸಮಾಧಾನವಾಗಿರು ಅಂತ ಹೇಳ್ತೀವಲ್ಲ, ಕಾಮ್ ಡೌನ್.
Okay. Please use these words in your day-to-day life so that you can memorize this. Okay. So that you can speak properly, so you can understand. Okay. Next, shall we start the grammar? Wait. Okay. We shall start the grammar. Page number 10. Turn page number 10. That is reading is fun. Okay. Tick the correct answer. You have to tick the correct answer. What time did Neha'S clock ring every morning? ದಿನ ಬೆಳಿಗ್ಗೆ ಎಷ್ಟೊತ್ತಿಗೆ ನೇಹಾಸ್ ಅಲಾರಾಮ್ ನೇಹಾಳ ಅಲಾರಾಮ್ ರಿಂಗ್ ಆಗ್ತಿತ್ತು? ಎಷ್ಟು ಗಂಟೆಗೆ? That is 6 o'clock. Option C. So you can tick option C. Do you understand? Okay. Second question. What did the birds say? Birds ಏನಂತ ಹೇಳ್ತಾ ಇದ್ವು ನೇಹಂಗೆ? ಸ್ಲೀಪ್ ಆನ್ ಮಲ್ಕೊ ಅಂತ ಹೇಳ್ತಿದ್ವಾ? ವೇಕ್ ಅಪ್ ಎದ್ದೇಳು ಅಂತ ಹೇಳ್ತಿದ್ವಾ? ಅಥವಾ ಹೋಗು ಆಟ ಆಡು ಅಂತ ಹೇಳ್ತಿದ್ವಾ? ಏನಂತ ಹೇಳ್ತಿದ್ವು? ವೇಕ್ ಅಪ್ ಎದ್ದೇಳು ಟೈಮ್ ಆಯಿತು ಅಂತ ಹೇಳ್ತಿದ್ವು. ಅಂದರೆ ಸೊ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ. ಸೊ ಯು ಕ್ಯಾನ್ ಟಿಕ್ ದಿ ಬಿ. ಥರ್ಡ್ ಒನ್. What is inside you that makes you get up at the same time every day? ನಿನ್ನ ಒಳಗೆ ಏನಿದೆ ಅದು ನಿನ್ನನ್ನು ದಿನಾಲೂ ಒಂದೇ ಟೈಮ್ಗೆ ಎಚ್ಚರ ಮಾಡುವಂಥದ್ದು ಏನಿದೆ? ಅವರಮ್ಮ ಹೇಳ್ತಾಳಲ್ಲ ನೇಹಂಗೆ ಏನಿದೆ? ದಟ್ ಈಸ್ ಕ್ಲಾಕ್, ಅವರ್ ಬಾಡಿ ಕ್ಲಾಕ್. ಆಪ್ಷನ್ ಎ. ಟಿಕ್ ದಿ ಆಪ್ಷನ್ ಎ. Fourth one. Put the letters in the right order. One has been done for you. Here the letters are jumbled. ಉಲ್ಟಾ ಮಿಕ್ಸ್ ಆಗಿದೆ, ಜಂಬಲ್. ಒಂದು ವರ್ಡಲ್ಲಿರೋ ಲೆಟರ್ಸ್ ಜಂಬಲ್ ಮಿಕ್ಸ್ ಆಗಿದೆ. ಅದನ್ನ ನೀವು ಕರೆಕ್ಟ್ ವರ್ಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ದಟ್ ಈಸ್ ಸ್ಮೈಲ್. ನೆಕ್ಸ್ಟ್ ಸೆಕೆಂಡ್ ಒನ್, MRALA. ಇಟ್ ಲುಕ್ ಲೈಕ್ಸ್ ಅಲಾರಾಮ್, ರೈಟ್? ಎಸ್, ಅಲಾರಾಮ್. ಇಟ್ಸ್ ಅಲಾರಾಮ್. ನೆಕ್ಸ್ಟ್ ಥರ್ಡ್ ಒನ್ ಈಸ್ OCKLC. That is clock, obviously. Clock, CLOCK. Third one ಆಯಿತು. ನೆಕ್ಸ್ಟ್ ಫೋರ್ತ್ ಒನ್, ನಾರ್ಮಿಂಗ್. NORMING. It is morning, right? Next, another two examples you have to complete. This is the homework. Let's listen and talk ಅಂತ ಇದೆ ಪೇಜ್ ನಂಬರ್ 11 ಅಲ್ಲಿ. Listen to the sounds around you when you are on your way to school. Discuss with your friend the sounds that you heard. Listen to them here. List them here. Sounds you heard, sounds your friend heard. Okay, ಕಾರ್ ಯಾವ ಥರ ಸೌಂಡ್ ಮಾಡುತ್ತೆ? ಕಾರ್ ಯಾವ ಥರ ಸೌಂಡ್? ಕಾರ್ನ ಹಾರ್ನ್ ಹಾಕುತ್ತಲ್ಲ, ಪಾವ್ ಪಾವ್ ಅಂತ. ಆ ಸೌಂಡನ್ನ ನೀನು ಬರೀಬೇಕು. ನಿನ್ನ ಫ್ರೆಂಡ್ ಯಾವ ಸೌಂಡ್ ಕೇಳಿಸಿಕೊಂಡಿದ್ದಾನೋ ಆ ಸೌಂಡನ್ನ ಇಲ್ಲಿ ನೀನು ಲಿಸ್ಟ್ ಮಾಡಬೇಕು. ನೆಕ್ಸ್ಟ್, ಗರ್ಲ್ ಈಸ್ ಸ್ಪೀಕಿಂಗ್. ಏನಂತ ಅವಳು ಮಾತಾಡ್ತಿದ್ದಾಳೆ ಅಂತ ನೀನು ಬರೀಬೇಕು. ಮತ್ತು ನಿನ್ನ ಫ್ರೆಂಡ್ ಏನು ಕೇಳಿಸ್ಕೊಂಡಿದ್ದಾಳೆ ಅಂತ ಬರೀಬೇಕು. ನೆಕ್ಸ್ಟ್, ಟ್ರೀ ಹೆಂಗೆ ಮಾತಾಡುತ್ತೆ? ಗಾಳಿ ಬೀಸಿದಾಗ ಟ್ರೀ ಶಟರಿಂಗ್. ಟ್ರೀ ಬ್ರಾಂಚಸ್ ಆರ್ ಶಟರಿಂಗ್, ರೈಟ್? ಅವೆಲ್ಲಾಡ್ತಿರ್ತವೆ, ಆವಾಗ ಸುಯ್ ಸುಯ್ ಅಂತ ಆ ಸೌಂಡನ್ನ ನೀವು ಬರೀಬೇಕು. ನೆಕ್ಸ್ಟ್, ಬರ್ಡ್ಸ್. ಚಿರ್ಪಿಂಗ್ ಬರ್ಡ್ಸ್ ಆರ್ ಚೂ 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 ಚೂ, ಲೈಕ್ ಆ ಥರ ಸೌಂಡನ್ನ ನೀವು ಇಲ್ಲಿ ಬರೀಬೇಕು. ಮತ್ತು ನಿಮ್ಮ ಫ್ರೆಂಡ್ಗೂ ಕೇಳಬೇಕು, ಅವನಿಗೆ ಯಾವ ಥರ ಕೇಳಿದೆ ಆ ಸೌಂಡ್, ಅವನಿಗೆ ಯಾವ ಥರ ಕೇಳಿದನೋ ಆ ಥರ ಸೌಂಡ್ ನೀವು ಸೆಕೆಂಡ್ ಕಾಲಮಲ್ಲಿ ಬರೀಬೇಕು. ನೆಕ್ಸ್ಟ್ ಫೋರ್ತ್ ಒನ್ ಆರ್ ಫಿಫ್ತ್ ಒನ್ ಈಸ್ ದಟ್ ಈಸ್ ಹಾರ್ನ್, ಸೈಕಲ್ ಹಾರ್ನ್. ಓಕೆ, that is pow pow pow, right? Yes, you have to write there. Second question, if there is no clock in the house to wake up you in the morning, how will you wake? ಓಕೆ, ನಿಮ್ಮ ಮನೇಲಿ ಯಾವುದೇ ಕ್ಲಾಕ್ ಇಲ್ಲ, ನಿಮ್ಮನ್ನ ಎಬ್ಸೋಕೆ ಗಡಿಯಾರ ಯಾವುದೂ ಇಲ್ಲ, ಆವಾಗ ನೀವು ಹೆಂಗೆ ಎದ್ದೇಳ್ತೀರಾ? ಯಾವ್ಯಾವ ಮೆಥಡ್ಸಿಂದ ಎದ್ದೇಳ್ತೀರಾ? ವಿಲ್ ಯು ಕಂಟಿನ್ಯೂ ಆರ್ ಟು ಸ್ಲೀಪ್? ನೀವು ಮಲ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಥವಾ ಎದ್ದೇಳ್ತೀರಾ? ಓಕೆ, ಫಸ್ಟ್ ಒನ್ ಈಸ್ ಬೈ ಸೀಯಿಂಗ್ ಸನ್, ರೈಟ್?
ಸೂರ್ಯ ಸ್ವಲ್ಪ ನಮ್ಮ ಕಣ್ಣು ಹತ್ರ ಬಂದಿದ್ದಾನೆ ಅಂದರೆ ಆಲ್ರೆಡಿ ಬೆಳಗಾಗಿದೆ, ನಾ ಎದ್ದೇಳಬೇಕು. ಅವಾಗ ವಾಚ್ ಇಲ್ಲ ಅಂದರೆ ನಮಗೆ ಬೆಳಗಾಗಿದೆ ಅಂತ ಗೊತ್ತಾಗುತ್ತೆ. ಸೊ ಇಟ್ ಈಸ್ ದ ಫಸ್ಟ್ ಮೆಥಡ್. ಸೆಕೆಂಡ್ ಒನ್, chirping birds. Birds are chirping by making sounds, right? From that sound we can wake up early in the morning without clock. Okay. Next, third one. What are the different ways of knowing the time during a day? Without clock, how can you know the time in different way ಅಂತ ಕೇಳಿದ್ದಾರೆ. Based on the sun shadow, right? Based on your shadow. For example, when your shadow falls forward you, do you understand? When your shadow falls forward you, that is afternoon. When your shadow falls behind you, that is night or evening. Did you understand? Without clock, you can say which is afternoon, which is night, which is evening, which is morning, in this shadow method. And also, you know sand clock? It is an equipment that is two side. How can I show that? Okay, it is like this. Did you see this? Here sand is filled. Okay? When here one small hole is there. When all the sand in this glass will fall in this glass, we consider it is an 1 hour. Okay? When 1 hour is over, then we turn this equipment like this. So the sand in this glass will come after in this glass. So it is 1 hour. 1 plus 1, 2 hour. 2 hour is over. Do you understand? Like this sand clock also, we can measure the time. Okay. Next, word building. Find the hidden words. Some of the hidden words are here. In this table you have to find the hidden words. For example, mother. They give an example, that is mother. You can also find birds, clock, alarm, happy, morning, holiday, hungry, Sunday. These are the words which are hidden in this table. You have to find it. Can we find it? Okay. You can find and list out. This is your homework, because we can't do it because this is an online class. We can't do this in this class, right? When we are in classroom, when we are in front of each other, we can do that. Next, say aloud. Out, bought, caught. It's the rhyming words. Matter, chatter, shatter. Tick-tock, tic-tac. Tell, told, tipped in. Train, chime, take, toll. Who said these words to whom? Let's write anta idalla adu 13th page number. Okay. Wake up dear, wake up fast. Who said this? This sentence is said by birds. To whom? Neha. Of course, Neha. Ma, who woke me up today? Who said this? Of course, Neha asked this question to her mother. So, Neha said this, and to whom? To her mother. Next, why do you sleep at 9 every night? Who told this? Yes, that is her mother, Neha's mother. And to whom? For Neha. Second, use the help box to fill in the blanks. Here, there is a help box. In that help box, there are two words, that is was and were. By using this was and were, we have to complete these sentences. Okay. First sentence, Ram dash a good football player. Okay. When will you use was and when will you use were?
then it is a singular. When it is a singular person. When it is a plural. When it is a plural person. Okay. When it is a singular person, we have to use was. Was is the past tense form of is. So, for singular noun, we have to use was. For plural noun, we have to use what? Were. Okay. For more than one person, we have to use were, and for one person, only one person, we have to use was. Do you understand? Next, first one. Ram dash a good football player. Ram is single person. It is a singular noun. So, we have to use was. Ram was a good football player. Second one. The cows dash grazing in the field. Cows means it is a plural. It is in plural form. Cows, akalu, hasugalu. Right? So, you have to use were. The cows were grazing in the field. Third one. My toys dash broken. Toys means it is in plural forms. ನನ್ನ ಆಟಿಕೆಗಳು. Right? Yes. My toys dash broken were broken. We can't use was because it is in plural. Toys were in plural form. So, we have to use were. Fourth one. Her frock was too long. Frock is a singular. And her, she is the only person. So, we have to use was. That is, her frock was too long. The market dash closed. Market is a singular. Do you understand? In market, so many shops are there. But market is considered as a singular. Markets is plural. But market is singular. So, it is a was. The market was closed. And next, the children were happy. Here, children is in which form? Singular? No, it's in plural. Because children singular form is child. Children. Okay? It's not children's. It's children. Okay? First, child, children. So, children is in plural form so that you can use were. The children were happy. And the flowers dash kept in a vase. Flower, it's not flower, it's flowers. So many flowers are there. So, it is in plural form. So, you have to use were. The flowers were kept in a vase. Okay. Next. Look at the pictures below and complete the following paragraph. You will need these words. ಕೆಳಗಡೆ ಕೆಲವೊಂದು ಡಯಾಗ್ರಾಮ್ಸ್ ಪಿಕ್ಚರ್ಸ್ನ ಕೊಟ್ಟಿದ್ದಾರೆ. ಅವುಗಳನ್ನ ನೋಡಿ ನೀವು ಈ ವರ್ಡ್ಸ್ನ ಯೂಸ್ ಮಾಡಿ ಆ ಸೆಂಟೆನ್ಸ್ನ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಓಕೆ. ಫಸ್ಟ್ ಒನ್. ಎಸ್ಟರ್ಡೇ ಐ ಲಾಸ್ಟ್ ಅ ಬುಕ್. ಐ ಲುಕ್ಡ್ ಫಾರ್ ಇಟ್ ಎವ್ರಿವೇರ್. ನೆನ್ನೆ ನಾನು ಬುಕ್ನ ಕಳ್ಕೊಂಡೆ. ಆ ಬುಕ್ನ ನಾನು ಎಲ್ಲ ಕಡೆ ಹುಡುಕ್ತಾ ಇದ್ದೆ. ಫಸ್ಟ್, ಐ ಲುಕ್ಡ್ ಡ್ಯಾಶ್ ಅ ಡೋರ್. ನಾನು ಬಾಗಿಲಿನ ಹಿಂದೆ ನೋಡ್ತಾ ಇದ್ದೀನಿ. ಬಾಗಿಲಿನ ಕೆಳಗೆ ನೋಡ್ತಾ ಇದ್ದೀನಿ ಬರಲ್ಲ. ಬಾಗಿಲಿನ ಮೇಲೆ ನೋಡ್ತಾ ಇದ್ದೀನಿ ಬರಲ್ಲ. ಬಾಗಿಲಿನ ಹಿಂದೆ ನೋಡ್ತಾ ಇದ್ದೀನಿ ಅಂತ ಬರುತ್ತೆ. ಬಾಗಿಲಿನ ಮುಂದೆ ನೋಡ್ತೀನಿ ಅಂತಲೂ ಬರಲ್ಲ. ಯಾಕಂದ್ರೆ ಮುಂದೆ ನಮಗೆ ಕಾಣುತ್ತೆ, ಹಿಂದೆ ಕಾಣುತ್ತೆ, ಮೇಲೇನೂ ಕಾಣುತ್ತೆ, ಕೆಳಗೇನೂ ಕಾಣುತ್ತೆ. ಬಟ್ ಹಿಂದೆ ಕಾಣಲ್ಲ. ಹಾಗಾಗಿ ವಿ ಹ್ಯಾವ್ ಟು ಯೂಸ್ ಬಿಹೈಂಡ್. ಐ ಲುಕ್ಡ್ ಬಿಹೈಂಡ್ ದ ಡೋರ್. ಡು ಯು ಅಂಡರ್ಸ್ಟ್ಯಾಂಡ್? ವೇರ್ ಶಿ ಲುಕ್ಡ್ ಫಾರ್ ಅ ಬುಕ್, ದಟ್ ಈಸ್ ಬಿಹೈಂಡ್ ದ ಡೋರ್. ನೆಕ್ಸ್ಟ್, ಐ ಲುಕ್ಡ್ ಡ್ಯಾಶ್ ದ ಕಪ್ ಬೋರ್ಡ್. ನಿನ್ನ ಕಪ್ಬೋರ್ಡಲ್ಲಿ ನೋಡ್ತೀಯಾ? ಎಲ್ಲಿ ನೋಡ್ತೀಯಾ? ಹೊರಗೆ ನೋಡ್ತೀಯಾ, ಹಿಂದೆ ನೋಡ್ತೀಯಾ, ಅಥವಾ ಮೇಲೆ ನೋಡ್ತೀಯಾ, ಕೆಳಗೆ ನೋಡ್ತೀಯಾ? ಅಲ್ಲೆಲ್ಲಿ ನೋಡಲ್ಲ, ನಾವು ಅದನ್ನ ಓಪನ್ ಮಾಡಿ ಒಳಗೆ ನೋಡ್ತೀವಿ. ಡು ಯು ಅಂಡರ್ಸ್ಟ್ಯಾಂಡ್? ವೆನ್ ವಿ ಓಪನ್ ದಿ ಕಪ್ಬೋರ್ಡ್, ವಿ ಹ್ಯಾವ್ ಟು ಲುಕ್ ಇನ್ಸೈಡ್ ದಿ ಕಪ್ಬೋರ್ಡ್. ಸೊ ದಟ್ ಈಸ್ ಇನ್ಸೈಡ್. ನೆಕ್ಸ್ಟ್, ಥರ್ಡ್ ಒನ್. ಐ ಲುಕ್ಡ್ ಡ್ಯಾಶ್ ಅ ಬೆಡ್. ಓಕೆ. ಹಿಯರ್ ನೀವು ಬೆಡ್ ಮೇಲಿದೆ ಅಂದರೆ ಕಾಣುತ್ತೆ ನಮಗೆ. ಸೊ ನಾವು ಬೆಡ್ ಕೆಳಗೆ ನೋಡಬೇಕು. ದಟ್ ಈಸ್ ಅಂಡರ್. ಐ ಲುಕ್ಡ್ ಅಂಡರ್ ಅ ಬೆಡ್. ನೆಕ್ಸ್ಟ್, ಐ ಕುಡ್ ನಾಟ್ ಫೈಂಡ್ ಇಟ್ ಎನಿವೇರ್. ನಾನು ಅಲ್ಲಿ ಬಿಹೈಂಡ್ ದ ಡೋರ್ ನೋಡಿದೆ, ಇನ್ಸೈಡ್ ದಿ ಕಬೋರ್ಡ್ ನೋಡಿದೆ, ಅಂಡರ್ ದಿ ಬೆಡ್ಡು ನೋಡಿದೆ, ಬಟ್
I could not find it anywhere. ನಾನು ಅದನ್ನು ಹುಡುಕಕ್ಕಾಗಲಿಲ್ಲ. Then I dash Sheru. Sheru is the name of dog. Do you understand? She calls Sheru. Sheru is the name of dog. So she called out. ಅವಳು ತನ್ನ ನಾಯಿನ ಕರೆದ್ಲು. So you have to feel called out. Okay? Then I called out Sheru. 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 My dog came running to me. ನಾನು ಶೆರು ಅಂತ ಕರೆದ ತಕ್ಷಣ dog came towards me. I asked him to look for my book. ನಾನು ಅವನಿಗೆ ಕೇಳಿದೆ ನನ್ನ ಬುಕ್ ಹುಡುಕೊಡು ಅಂತ. He dashed another book from my bag. He pulled out. ಅಂದರೆ ಅದನ್ನ ಅವನು ಎಳೆದು ತಗೊಂಬಂದ. ದಟ್ ಈಸ್ ಮೈ ಬ್ಯಾಗಲ್ಲಿ, ನನ್ನ ಬ್ಯಾಗಲ್ಲಿ ಒಂದು ಬುಕ್ಕನ್ನು. ಅರ್ಥ ಆಯ್ತಾ? ಯಾವ್ಯಾವಾಗ ಎಲ್ಲೆಲ್ಲಿ ಯೂಸ್ ಮಾಡಬೇಕು ಅಂತ ಇದರಲ್ಲಿ ತಿಳ್ಕೊಳಕ್ಕೆ ಹೇಳಿದ್ದಾರೆ. ಡೋರಿಂದ ಆದರೆ ಹಿಂದೆ ಆದರೆ ಬಿಹೈಂಡ್ ಆಗುತ್ತೆ. ನೆಕ್ಸ್ಟು ಒಳಗೆ ಆದರೆ ಇನ್ಸೈಡ್ ಆಗುತ್ತೆ. ಕೆಳಗೆ ಆದರೆ ಅಂಡರ್ ಆಗುತ್ತೆ. ಕರಿಬೇಕು ಅಂದರೆ ಕಾಲ್ಡ್ ಔಟ್ ಆಗುತ್ತೆ. ಎಳಿಬೇಕು ಅಂದರೆ ಪುಲ್ಡ್ ಔಟ್ ಆಗುತ್ತೆ. ಇದೇ ಮೀನಿಂಗ್. ಅರ್ಥ ಆಯ್ತಾ? ಓಕೆ. ನೆಕ್ಸ್ಟ್ ಹಿಯರ್ ಇಸ್ ಅ ವರ್ಡ್ ಕ್ಲಾಕ್. ರೈಟ್ ಡೌನ್ ವರ್ಡ್ಸ್ ರಿಲೇಟೆಡ್ ಟು ಕ್ಲಾಕ್. ಓಕೆ. ಸೌಂಡ್. How will the clock will sound? How the clock will sound? That is tick, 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 tick. So you have to write in sound box, that is tick, tick, tick. Another word for clock is what? Watch. Right? Next. Picture. You have to write the diagram of the clock. Clock, word in your language. Gadiyara. Name different parts and times. ಒಂದು ಗಡಿಯಾರ ಇದೆ ಅಂದರೆ ಅದರಲ್ಲಿ 3 ಥರದ್ದು ಮುಳ್ಳು ಅಂತ ಏನು ಹೇಳ್ತೀವಲ್ಲ, ಸಣ್ಣ ಮುಳ್ಳು, ದೊಡ್ಡ ಮುಳ್ಳು, ಸೆಕೆಂಡ್ ಮುಳ್ಳು ಅಂತ. ದಟ್ ಈಸ್ ಅ ಮಿನಿಟ್ ಹ್ಯಾಂಡ್, ಸೆಕೆಂಡ್ ಹ್ಯಾಂಡ್ ಆ್ಯಂಡ್ ಅವರ್ ಹ್ಯಾಂಡ್. Do you understand? Those are the different parts of the clock. Which are those? Minute hand, hour hand and second hand. Okay? Make a sentence. You have to make a sentence by using the word clock. My clock is so small. My clock is very good. My clock is very pretty. I love my clock. Like this you have to make your own sentences by using the word clock. Next, here is the word morning. Now write down words related to it. Like this, you have to write the words related to it. ಮೇಲಿನ ಥರ ಯಾವ ಎಕ್ಸಸೈಸ್ ಮಾಡಿದ್ರು ಅದೇ ಥರ ಮಾರ್ನಿಂಗನ್ನು ನೀವು ಬಳಸ್ಕೊಂಡು ಈ ಬಾಕ್ಸನ್ನು ಫಿಲ್ ಮಾಡಬೇಕು. ಎಸ್, ವಿ ಹ್ಯಾವ್ ಟು, ದಿಸ್ ಇಸ್ ದ ಹೋಮ್ವರ್ಕ್ ಫಾರ್ ಯು. ಯು ಹ್ಯಾವ್ ಟು ಕಂಪ್ಲೀಟ್ ಇಟ್. ಓಕೆ, ದಿಸ್ ಈಸ್ ಯುವರ್ ಲೆಸನ್. Hope you understand this lesson. Please memorize it twice in a day so that you can understand properly. Okay? Complete your all homeworks, complete your all exercises and read twice. Okay. Hope you understand. Thank you.